ಹಾಯ್ ಎವ್ರಿವನ್, ಪ್ರೈಸ್ ದ ಲಾರ್ಡ್. ಇವತ್ತಿನ ವಿಡಿಯೋದಲ್ಲಿ ಕಪ್ಪು ದ್ರಾಕ್ಷಿಯಿಂದ ಹಲ್ವವನ್ನು ಮಾಡ್ತಿದ್ದೇನೆ. ಇದನ್ನು ಹೇಗೆ ಮಾಡುವುದೆಂದು ಬನ್ನಿ ನೋಡುವ. ಈಗ ಮೊದಲನೇದಾಗಿ ನಾನಿಲ್ಲಿ ಬೀಜ ಇಲ್ಲದ ಕಪ್ಪು ದ್ರಾಕ್ಷಿಯನ್ನು ತೆಗೆದುಕೊಂಡಿದ್ದೇನೆ. ನೀವು ಬೀಜ ಇರುವ ದ್ರಾಕ್ಷಿಯನ್ನು ಸಹ ತೆಗೆದುಕೊಳ್ಬೋದು. ದ್ರಾಕ್ಷಿಯನ್ನು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಒಂದು ಮಿಕ್ಸಿ ಜಾರಿಗೆ ಹಾಕ್ತಿದ್ದೇನೆ. ಇದಕ್ಕೆ 1 ಗ್ಲಾಸ್ ನೀರನ್ನು ಹಾಕಿ ದ್ರಾಕ್ಷಿಯ ಜ್ಯೂಸನ್ನು ತಯಾರಿಸ್ತಿದ್ದೇನೆ. ನೋಡಿ, ಈ ಥರ ರುಬ್ಬಿದ್ದೇನೆ. ಈಗ ರುಬ್ಬಿದ ದ್ರಾಕ್ಷಿಯನ್ನು ಜಾಲರಿಯ ಸಹಾಯದಿಂದ ಶೋಧಿಸಿಕೊಳ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಸ್ವಲ್ಪವಾಗಿ ರುಬ್ಬಿದ ಎಲ್ಲ ದ್ರಾಕ್ಷಿಯ ಜ್ಯೂಸನ್ನು ಶೋಧಿಸಿಕೊಂಡಿದ್ದೇನೆ. ಈ ಥರ ಕೊನೆಯದಾಗಿ ದಪ್ಪನೆಯ ಪೇಸ್ಟ್ ಉಳಿತದಲ್ಲ, ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಮತ್ತೊಮ್ಮೆ ರುಬ್ಬಿ ಇದನ್ನು ಶೋಧಿಸಿಕೊಂಡಿದ್ದೇನೆ. ಈಗ ಶೋಧಿಸಿಟ್ಟ ದ್ರಾಕ್ಷಿಯ ಜ್ಯೂಸಿಗೆ 3 ಚಮಚ ಕಾರ್ನ್ಫ್ಲೋರನ್ನು ಹಾಕಿ ಗಂಟಿಲ್ಲದ ರೀತಿಯಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ನೋಡಿ, ಈ ಥರ ಮಿಕ್ಸ್ ಮಾಡಿದ್ದೇನೆ. ಇದನ್ನು ಒಂದು ಪಾತ್ರೆಗೆ ಹಾಕಿ ಕಡಿಮೆ ಉರಿಯಲ್ಲಿ ಬೇಯಿಸಿಕೊಳ್ತಾ ಇದ್ದೇನೆ. ಇದಕ್ಕೆ 1 ಕಪ್ ಅಂದರೆ 10 ಚಮಚ ಸಕ್ಕರೆಯನ್ನು ಸಹ ಹಾಕಿಕೊಂಡಿದ್ದೇನೆ. ನೀವು ಸಿಹಿಯನ್ನು ಬೇಕಾದರೆ ಹೆಚ್ಚು ಕಮ್ಮಿ ಮಾಡಿಕೊಳ್ಬೋದು. ಸಕ್ಕರೆ ಹಾಕಿದ ನಂತರ ಗ್ಯಾಸ್ ಉರಿಯನ್ನು ಹೆಚ್ಚಿಸಬೇಕು. ಇದನ್ನು ಕೈ ಬಿಡದೆ 15ರಿಂದ 20 ನಿಮಿಷ ಮಿಕ್ಸ್ ಮಾಡಿಕೊಳ್ಬೇಕು. ನಿಧಾನವಾಗಿ ಕಲರ್ ಚೇಂಜ್ ಆಗ್ತಾ ಬರ್ತದೆ ಹಾಗೂ ದ್ರಾಕ್ಷಿಯ ಮಿಶ್ರಣವು ಗಟ್ಟಿ ಪೇಸ್ಟ್ ಥರ ಆಗ್ತದೆ. ನೋಡಿ, ಈ ಥರ ಆಗಿದೆ. ಈಗ ಇದಕ್ಕೆ 1 ಚಮಚ ತುಪ್ಪವನ್ನು ಸೇರಿಸಿಕೊಳ್ತಿದ್ದೇನೆ. ತುಪ್ಪ ಹಾಗೂ ದ್ರಾಕ್ಷಿಯ ಮಿಶ್ರಣ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದನ್ನು 5 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಮಿಕ್ಸ್ ಆದ ನಂತರ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿಟ್ಟ ಗೋಡಂಬಿಯನ್ನು ಸೇರಿಸ್ತಿದ್ದೇನೆ. ಅರ್ಧ ಚಮಚ ಬಿಳಿ ಎಳ್ಳನ್ನು ಸಹ ಹಾಕಿದ್ದೇನೆ ಹಾಗೂ ಏಲಕ್ಕಿ ಹುಡಿಯನ್ನು ಸಹ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಿದ್ದೇನೆ. ಮಿಕ್ಸ್ ಮಾಡ್ತಾ ಇನ್ನೂ ಗಟ್ಟಿ ಆಗ್ತಾ ಬರ್ತದೆ. ಕಲರ್ ನೋಡಿ ಯಾವ ರೀತಿ ಚೇಂಜ್ ಆಗಿದೆ ಅಂತ. ತಳ ಬಿಡಲು ಸ್ಟಾರ್ಟ್ ಆಗುವಾಗ ಇದನ್ನು ತುಪ್ಪ ಸವರಿದ ಪ್ಲೇಟಿಗೆ ಶಿಫ್ಟ್ ಮಾಡಿಕೊಳ್ಬೇಕು. ನೀವು ಬಿಸಿ ಇರುವಾಗಲೇ ಇದನ್ನು ಪ್ಲೇಟ್ಗೆ ಸೆಟ್ ಮಾಡಿಕೊಳ್ಬೇಕಾಗ್ತದೆ. ಗಟ್ಟಿಯಾದ ಮೇಲೆ ಇದು ಆಗುವುದಿಲ್ಲ. ಈಗ ಇದಕ್ಕೆ ನಾನು ಸ್ವಲ್ಪ ಎಳ್ಳನ್ನು ಸಹ ಮೇಲಿಂದ ಸಿಂಪಡಿಸ್ತಿದ್ದೇನೆ. ಇದನ್ನು 20 ನಿಮಿಷ ತಣ್ಣಗಾಗಲು ಬಿಡ್ತಿದ್ದೇನೆ. ತಣ್ಣಗಾದ ನಂತರ ನಿಮಗೆ ಯಾವ ಶೇಪ್ ಬೇಕು ಆ ಶೇಪ್ಗೆ ಇದನ್ನು ಕಟ್ ಮಾಡಿದರೆ ಆಯಿತು. ಈಗ ದ್ರಾಕ್ಷಿಯಿಂದ ಮಾಡಿದ ಹಲ್ವಾ ರೆಡಿಯಾಗಿದೆ. ನೀವು ಇದನ್ನು ಟ್ರೈ ಮಾಡಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಬಾಯ್.